ಹಲೋ ಗಾಯ್ಸ್, ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ನಾನು ಆರಾಮದಿನಿ. ಸೊ ಇನ್ನೊಂದು ಗೇಮ್ ಪ್ಲೇ ತೊಗೊಬಂದಿನಿ ನಾನು ನಿಮ್ಮ ಸಂಬಂಧ ಅಂತಂದು. ಈ ಗೇಮ್ ಪ್ಲೇ ಗಿಚ್ ಅಂದ್ರೆ ಗಿಚ್ ಅಂದ್ರೆ ಗಿಚ್ ಅಂದ್ರೆ ಗಿಚ್ ಐತಿ. ಯಾಕಂದ್ರೆ ಅಷ್ಟು ಗಿಚ್ ಪಚ್ ಹೊಡೆದಿನಿ ನಾ ಇದ್ರಾಗ. ಸೊ ನೋಡ್ರಿ, ನಾ ಏನು ಹೇಳೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಆಲ್ವೇಸ್ ಯಾವಾಗಿದ್ರೂ ಇಳಿದು ಹಾಟ್ ಡ್ರಾಪ್. ಸೊ ಜಾರ್ಜೋ ಹಾಟ್ ಡ್ರಾಪ್ ಇತ್ತು, ಜಂಪ್ ಮಾಡಿದ್ವಿ. ಬಟ್ ನಿಮ್ಮಂಗೆ ರೀ ನಮ್ಮದು ನಸೀಬ. ನಿಮ್ಮಂಗೆ ಅಂದ್ರೆ ಕೆಲವೊಂದಿಷ್ಟು ಮಂದಿ ಇದು ನಸೀಬು ಹೆಂಗಿರುತ್ತೆ ಅಂದ್ರೆ, ಜಾರ್ಜೋ ನೋವದಾಗ ಇಳಿದು ಅವನವ್ನು ಇಡೀ ಕಂಟೈನರ್ ತಿರುಗಾಡಿದ್ರು ಒಂದು ಪಿಸ್ಟಲ್ ಸಿಗಂಗಿಲ್ಲ. ಹಂಗೆ ತಾನೆ ನಸೀಬು ಬನ್ನಿರಿ ನಂದು. ಈ ಮ್ಯಾಚ್ನಾಗ ಇಳ್ದೇನು ಇಳ್ದೇನು ರೀ, ಅಷ್ಟು ಕಂಟೈನರ್ ಓಡಾಡೇನಿ, ಕೆಬರಾಡೇನಿ, ಕಲ್ಸಾಡೇನಿ, ಹುಡುಕ್ಯಾಡೇನಿ, ಏನು ಬೇಕೆಲ್ಲ ಮಾಡೇನಿ ನೋಡಿರಿ. ಅದ್ರೊಳಗು ಗನ್ ಸಿಗಲ್ಲ. ಆದ್ರೆ ನಂದು ಇನ್ನೊಂದು ಪುಣ್ಯ ಅಂದ್ರೇನು, ಇಲ್ಲಿ ಯಾರೂ ಬಂದಿದ್ದಿಲ್ಲ. ಹಾಟ್ ಡ್ರಾಪ್ ಇತ್ತು ರೀ, ಆದ್ರೆ ಯಾರೂ ಬಂದಿದ್ದಿಲ್ಲ ಇಲ್ಲಿ. ಅದೊಂದಿನ ಆ್ಯಂಶಿಯಂಟ್ ಮೂಡ್ ಅಂತ ಚಲೋ ಆಗೈತಲ್ರಿ ಇಪ್ಪ, ಅದ್ರಾಗ ಎಲ್ಲರೂ ಹೊಂಟ್ಬಿಡ್ತಾರೆ, ಇಲ್ಲಿ ಯಾರೂ ಇಳಂಗೇ ಇಲ್ಲಿಂದ ಪ್ಲೇಸಿಗೆ. ಸೊ ಒಟ್ಟು ಅಲ್ಲಿಲ್ಲ ಅಲ್ಲಿಲ್ಲಿ ಓಡಾಡಿ ಆ ಈ ಕಂಟೈನರ್ ಜಿಗಿದಾಡಿ ಹ್ಯಾಂಗ್ ಹಿಂಗೆ ಮಾಡಿ ಒಂದು ಗನ್ ಸಿಕ್ತೈತೆ ರೀ. ಆದ್ರೆ ಅದು ಹೆಂಗಂದ್ರೆ ನಮ್ಮ ಟೀಮ್ಮೇಟ್ ಒಂದು M7 ಮಾರ್ಕ್ ಮಾಡ್ತಾನೆ, ಅದು ನನ್ನ ಫೇವ್ರೇಟ್ ಗನ್ ರೀ, ಅದಕ್ಕೆ ಮಾರ್ಕ್ ಮಾಡ್ತಾನೆ. ಅದ್ರಾಗ ಆಮೋ ಬಿಡ್ಬೇಕು ಅನ್ನೋದು ಅವನಿಗೆ ಮೇ ಬಿ ಅರ್ಥ ಆಗಿಲ್ಲ ಕಾಣಿಸುತ್ತೆ. ಆಮೋ ಇದ್ರೆ ಗನ್ ಯೂಸ್ ಮಾಡ್ಬೇಕು ಅಂತಂದು ಅದು ಅವ್ನು ಗೊತ್ತಿಲ್ಲ ಕಾಣಿಸುತ್ತೆ. ಅದಕ್ಕೆ ಅವ್ನು ಬರೀ ಗನ್ ಅಷ್ಟು ಮಾರ್ಕ್ ಮಾಡ್ತಾನೆ, ಗನ್ ತೊಗೊಂಡು ಹೋಗಿರ್ತೀನಿ. ಸೊ ಕಿಲ್ಸ್ ಇಲ್ಲ ಅಂದ್ಕೊಂಡು ಹೋಗಿರ್ತೀನಿ. ಒಂದು 2 ಬಾಟ್ ಬರ್ತಾವೆ ರೀ ಇಲ್ಲೇ, 2 ಬಾಟ್ ಬಂದು ಹಂಗೆ ಹೋಗೋದು ನೋಡೋಕ್ಕಾಗಲ್ಲ ನನ್ನ ಕೈಯಾಗ. ನಮಗೆ ಹೊಡೆದು ಬಿಡು, ಹೊಡೆದು ಒಂದು 2 ಕಿಲ್ಲರ್ ತೊಗೊಂಡು ಹೋಗಿ, ಅಟ್ಲೀಸ್ಟ್ ಒಂದು 2 KD ಇಟ್ಕೋಪ್ಪ, ನೀನು 1 KD ನೋಡೋಕ್ಕಾಗಲ್ಲ ನನಗೆ ಅಂತಂತ. ಸೊ ಅಗರ್ ಬಾಟ್ 2 KD ಮಾಡ್ಕೊಂಡು ಅಂದಾಗ ಮತ್ತೆ ಮಾಡ್ಕೋಬೇಕು ರೀ, ಹೊಡಿಬೇಕು. ಬಾಟ್ ಬಂದರೂ ಎದಕ್ಕೆ KD ಇನ್ಕ್ರೀಸ್ ಮಾಡೋಕ್ಕೆ, ಗೊತ್ತೈತಲ್ಲ ಗಾಯ್ಸ್. ಬಾಟ್ ಎಲ್ಲ ಸಿಕ್ಕರು ಬಿಡಬೇಡ್ರಿ, ತೂರಾಡಿ ಹುಡುಕ್ಯಾಡಿ ಏನು ಮಾಡಿ ಹೊಡಿತೀರಿ ಹೊಡ್ರಿ, ಒಟ್ಟು ಹೊಡ್ರಿ ಬಾಟ್ ಹೊಡ್ಕೊತೀರಿ. ಯಾಕಂದ್ರೆ KD ಇನ್ಕ್ರೀಸ್ ಆಗೋದು, ಅದರಿಂದ ನಾವಂತೂ ಎನ್ಮಿಗಿನ್ಮಿಗಂತೂ ಹೊಡ್ಯಾಕಾಗೋದಿಲ್ಲ, ಬಾಟ್ ಹೊಡೆದು KD ಇನ್ಕ್ರೀಸ್ ಮಾಡ್ಕೊಳೋದು. ಸೊ ಗಾಯ್ಸ್, ಇಲ್ಲಿ ಜಾರ್ಜೋ ತಗಂತರು ಯಾರು ಬಂದಿದ್ದಿಲ್ಲ. ಸೊ ಇಲ್ಲಿ ಒಂದು 2 ಬಾಟ್ ಬರ್ತಾವೆ, ಆ 2 ಬಾಟ್ ಹೊಡ್ಕೊಂಡು ಮುಂದೆ ಹೋಗ್ತಿರ್ತೀವಿ. ನಮ್ಮ ಹುಡುಗ ಏನಂತಾನೆ, ಬೇ ರೋಜಾ ಗುಡ್ಡದ ಮೇಲೆ ಹಾಕು, ಅಲ್ಲಿ ಕೆಳಗೆ ಎನ್ಮೀಸ್ ತುಂಬಾಡ್ದಿರ್ತಾರೆ, ಅಲ್ಲಿ ಅವ್ರು ತುಂಬುನಂತ ಅಂತಂದ. ಅವ ಹೇಳ್ದಂಗೆ ಆಗುತ್ತೆ ರೀ, ಇಲ್ಲಿ ಇವನು ತುಂಬಾಡಕ್ಕೆ ಹತ್ಬಿಟ್ಟಿರ್ತಾರಲ್ಲಿ. ನಾವು ನಮ್ಮ ಹುಡುಗರು ಇರ್ತೀನಿ, ಭಯ ನನಗೆ ಕಿಲ್ ಬೇಕು, ಕಂಟೆಂಟ್ ಮಾಡ್ಬೇಕು, ನಾನು ಮುಂದೆ ಹೋಗ್ತೀನಿ, ನನಗೆ ಹಿಂದೆ ಬ್ಯಾಕಪ್ ಕೊಡೋಕೆ ಬರ್ರಿ, ಒಬ್ಬನಾರು ಮುಂದೆ ಬಂದು ಕಿಲ್ ತೊಗೋಬೇಕು ಆಯ್ತು ನಿಮಗೆ ಅಂತ ಹೇಳಿದೆ. ಅಷ್ಟಾದರೂ ನಮ್ಮ ಹುಡುಗ ಕೇಳಿಲ್ಲ, ಏ ಭಯ ನಾ ತೊಗೊಳೋಣ ಅಂತ ಹೋದ, ಪಾಪ ಹೊಡ್ಸ್ಕೊಂಬಿಟ್ರಿ. ಅವನು ಮಗ ಎನಿಮಿ ಇವನು ಹೊಡೆಸ್ಕೊಂಬಿಡ್ಬೇಕು, ಇಲ್ಲ ಫುಲ್ ಫಿನಿಶ್ ಮಾಡಿದ ತಲೆ ಕಟ್ತು ಅವನು. ನಮ್ಮ ಹುಡುಗ ಹೊಡಿತೀಯ ಅಲ್ಲಿ ನಿನ್ನ ಅಂತಂದು, ಭಯ್ಯ ಅಲ್ಲಿ ಜಿಗದು ಒಂದು ಪಡ್ಡ ಒಂದು ಕಪಾಳ ಕೊಡ್ತೀನಿ ಅವಂಗೆ, ಹೆಂಗೆ ಬೀಳುತ್ತೆ ನೋಡ್ರಿ ಬಿಸ್ಕಿಟ್ ಅದು, ಪಾಕ್ ಚಂದ ಕೊಡ್ತೇನೆ ಒಂದು ಸತ್ ಬಿಡ್ತಾನೆ ರೀ ಪಾಪ. ಸೊ ಅಲ್ಲಿ ಲೂಟ್ ಮಾಡ್ಕೊಂಡು ಹೋಗ್ತಿರ್ತೀವಿ ಗೈಸ್. ಇಲ್ಲೇ ಮತ್ತೆ ನಮ್ಗೆ ಫೈರಿಂಗ್ ಸೌಂಡ್ ಕೇಳ್ತೈತೆ, ಅಲ್ಲೇ ಅಲ್ಲಿಂದ ಲೂಟ್ ಮಾಡ್ಕೊಂಡು ಇಲ್ಲಿ ಬರತ್ತಾಗ ನಮ್ಮ ಹುಡುಗ ಹೇಳ್ತಾನೆ ಎನ್ಮಿ ಅದ ಅಂತಂದು, ಎನ್ಮಿ ಅದಾರ ಅಂತಂದ. ಸೊ ಗೈಸ್, ಇಲ್ಲಿ ನಾ ಇಬ್ಬರಿಗೆ ಈಸಿಲಿ ನಾಕ್ಔಟ್ ಮಾಡ್ತೀನಿ. ಇನ್ನೊಬ್ಬ ಪ್ಲೇಯರ್ ಸ್ವಲ್ಪ ಚಲೋ ಇದ್ದಾರೆ, ಈ ಪ್ಲೇಯರ್ ಸ್ವಲ್ಪ ಚಲೋ ಇದ್ದ, ಒಂದು ಏಮ್ ಮಸ್ತ್ ಇತ್ತು. ಸೊ ಸ್ವಲ್ಪ ಡ್ಯಾಮೇಜ್ ಕೊಡ್ತಾನೆ, ನಾ ಅದಕ್ಕೆ ಸುಮ್ಮನೆ ಬೇಡಪ್ಪ ಮುಂದೋಗೋದು, ಏನಂತಾರಲ್ಲ ಗಾಡಿಯನ್ನು ತೆಗೆದು ಅಲ್ಲಿ ಬಡ್ಕೊಳೋ ಕೆಲಸ ಬೇಡ, ಸುಮ್ಮನೆ ಹೀಲ್ ಮಾಡ್ಕೊಂಡು ಅಂತಂದು ಹೀಲ್ ಮಾಡ್ಕೊಂಡು ಕೂತಿರ್ತೀನಿ. ಅಷ್ಟ್ರಾಗ ನಮ್ಮ ಹುಡುಗರು ಹಿರಿತನ ಮಾಡಿ ಮುಂದೆ ಹೋಗ್ಬಿಡ್ತಾವೆ, ಏ ಭಯ ನಾನು ಹುಡುಗಿ ಹೆಂಗೆ ಹಾಕ್ತೀನಿ ಅಂತಂದು ಹೋಗಿ ಇಬ್ಬರಿಗೂ ತುಂಬಾಡ್ಬಿಡ್ತಾನೆ ರೀ. ಅವ ವಿಷ್ ಇಬ್ಬರಿಗೂ ಹೊಟ್ಟೆ ಹಿಡ್ಕೊಂಬರ್ತಾರೆ, ಭಯ ಭಯ ಬದುಕಿಸು, ಭಯ ಉಳಿಸು ಉಳಿಸು ಅಂತಂದು. ನಾ ತಡಿ ಭಯ, ಫಸ್ಟ್ ಅವ್ನು ಹೊಡಿತೀನಿ ಆಮೇಲೆ ಉಳಿಸ್ತೀನಿ ಅಂತಂದು ಹಾಕ್ತೀನಿ ರೀ. ಅವಂಗೆ ಪಾಪ ಒಬ್ಬನೇ ಇರ್ತಾನೆ, ಅವ್ನು ರಿವೈವ್ ಮಾಡೋಕೆ ಯಾರಿರಂಗಿಲ್ಲ, ನಾ ಚೆನ್ನ ಹೊಂಟಂಗೆ ಹೋಗ್ತಿರ್ತಾನೆ. ಸೊ ಭಯ ನೋಡೋಕ್ಕಾಗಲ್ಲ ನಮ್ಗೆ ಅಂತಂದು ಬೇಡ ಬೇಡ ಅವನಿಗೂ ಫಿನಿಶ್ ಮಾಡ್ತೀನಿ ನಾನು. ಹಿಂಗಾಗುತ್ತೆ ನೋಡಿರಿ, ಕರೆಕ್ಟಾಗಿ ಯಾವಾಗ ಮುಂದೆ ಹೋಗ್ಬೇಕು ಯಾವಾಗ ಹೋಗ್ಬಾರ್ದು ನೋಡ್ಕೊಂಡು ಆಡಿದ್ರೆ ನಾಕ್ ಆಗಂಗಿಲ್ಲ. ಎಲ್ಲ ಬಿಟ್ಟು ಹಂಗೆ ಒಮ್ಮಿಕ್ಲೆ ಮುಂದೆ ಹಾಕ್ಬಿಟ್ರೆ ಹಿಂಗೆ ಸಾಯುದ. ಇಲ್ಲೇ ನಮ್ಮ ನಂಬರ್ 4ಗಂತೂ ಫುಲ್ ಫಿನಿಶ್ ಮಾಡ್ತಾನವ, ಯಾಕಂದ್ರೆ ನಾಕ್ ಆದಾಗೂ ಒಂದು ಸ್ವಲ್ಪ ಬುಲೆಟ್ಸ್ ಫೈರ್ ಮಾಡಿರ್ತಾನೆ ರೀ, ಹಿಂಗಾಗಿ ಒಂದು ಸ್ವಲ್ಪ ಹೆಲ್ತ್ ಲೋ ಆಗಿರುತ್ತೆ. ಸೊ ಫಿನಿಶ್ ಆಗ್ತಾನೆ, ಉಳಿಸೋಕ್ಕಾಗಿಲ್ಲ. ನಮ್ಮ ಹುಡುಗಂತಾನೆ ಭಯ ವೇಸ್ಟ್ಗೆ ಇಷ್ಟೆಲ್ಲ ಹೋಗೈತೀನಿ ನಂದು, ಡ್ರಾಪ್ ತೊಗೊಂಡು ಬಾ ಅಂತಾನೆ. ಬಟ್ ನಾನೇ ಎಲ್ಲ ತೊಗೊಂಬಿಡ್ತೀನಿ, ಅವ್ನು ಹಿಂಗೆ ಕೊಡೋಂಗಿಲ್ಲ. ಇಷ್ಟರಾಗ ಒಬ್ಬ ಇದು AKM ಫೈರ್ ಮಾಡ್ತಾನೆ ರೀ, ನಮ್ಮಲ್ಲಿ ಒಂದು ಬುಲೆಟು ಕನೆಕ್ಟ್ ಆಗಿಲ್ಲ ಒಂದು, ಬಟ್ ಫೈರ್ ಮಾಡ್ತಾನೆ. ಸೊ ನಾವೇನು ಮಾಡ್ತೀವಿ, ಇಲ್ಲೇ ಹಾಕ್ಕೊಂಡು ಒಂದು ಸೈಡಿಗೆ ಮನೆಯಾಗ ಹಾಕ್ಕೊಂಡು ಒಂದು ಸ್ವಲ್ಪ TPP ತೊಗೊಂಡು ಎಲ್ಲರೂ ಏನಾರ ಕಂಡ ಅಂದರೆ ರಶ್ ಮಾಡೋಕೆ ಬರ್ತೈತಿ ಅಂತಂದು ಇಲ್ಲಿ ಹಾಕಿ ಎಷ್ಟೊತ್ತನ TPP ತೊಗೊತೀವಿ ರೀ, ಇಲ್ಲೇ ಒಟ್ಟು ಸಿಗಂಗಿಲ್ಲ. ಬಟ್ ಇನ್ನೊಂದು ಮುಂದೊಂದು ಸ್ಕಾಡ್ ಬಂದಿರ್ತೈತಿ, ಅವ ಒಬ್ಬ ನನಗೆ ಬ್ರೋಕನ್ ಒಳಗಡೆ ಕಾಣ್ತಾನೆ. ಸೊ ನಾನು ರೋಡ್ ಪಾರ್ ಮಾಡಿ ಬಂದು ಇವಂಗೆ ಹೊಡಿಬೇಕಂತಂದು ಹೊಡಿತೀನಿ. ಅಷ್ಟರಾಗ ಅಲ್ಲಿ ನಮ್ಮ ಹುಡುಗನ ಮೇಲೆ ರಶ್ ಆಗ್ಬಿಡ್ತೈತಿ, ಅವ ಒಬ್ಬಂಗೆ ನಾಕ್ಔಟ್ ಮಾಡ್ತಾನೆ. ಬಟ್ ಇನ್ನಿಬ್ಬರು ಮಂದಿ ಇರ್ತಾರೆ, ಅವ್ರು ನಮ್ಮ ಹುಡುಗ ಹೊಡ್ಕೊಂಬಿಡ್ತಾರೆ, ಅವನು ನಮ್ಮ ಹುಡುಗರ್ಗೆ ಹೊಡಿತೀರಿ ಅಂತಂದು ಇವರಿಬ್ಬರಿಗೂ ಹೆಣ ಎತ್ತೀನಿ ರೀ. ನಾ ಇಲ್ಲಿ ಹೊಡೆದು ನಮ್ಮ ಹುಡುಗಗೆ ಉಳಿಸ್ತೀನಿ. ಅವ ನಮ್ಮ ಹುಡುಗ ಹೇಳ್ತಾನೆ, ಭಯ ಎಲ್ಲ ಬಿಡಾಕತ್ತಾನೋ ಇವ ಟೀಮಪ್ ಮಾಡಾಕತ್ತಾನೆ ಏನು ಅಂತಾನೆ. ಯಾ ಟೀಮಪ್ ಇಲ್ಲ ಏನಿಲ್ಲ ಭಯ, ಹಾಕೋದೆ ಅವ್ರಿಗೆ ಅಂತಂದು ಹಾಕಿ ಒಟ್ಟು ಮುಗಿಸ್ತೀನಿ. ಅಷ್ಟರಾಗ ನಂದು ಒಂದು RP ಮಿಷನ್ ಐತ್ರಿ, ಅದು ಒಂದು ಐತಲ್ಲ ರೀ, ಅದು ಯಾವುದದು ಪ್ಯಾನ್ಲೆ 3 ಮಂದಿ ಹೊಡಿಯೋದು, ಒಂದು RP ಮಿಷನ್ ಐತಲ್ಲ. ಅಷ್ಟರಾಗ ಇಲ್ಲೇ ಹೆಂಗಿದ್ರು ಅವ್ನು ಹಾಕಾಗಿ ಇಲ್ಲೇ ಬಂದಿದ್ದೆ, ಅವ್ನು ಹೊಡೆದು RP ಮಿಷನ್ ಮುಗಿಸ್ಕೋತೀನಿ. ಬಟ್ ಗೈಸ್, ಮತ್ತು ನೀವು ನನ್ನ ಕಮೆಂಟ್ ಒಳಗೆ ಹೇಳ್ರಿ, ನೀವು RP ಮಿಷನ್ ಕಂಪ್ಲೀಟ್ ಮಾಡೋಕಂತಂದು
ಮುದ್ದಾಮ್ ಆಡ್ತಿರೋ ಏನು ಸುಮ್ಮನೆ ಆಡ್ಕೊಂತ ಹೋಗ್ತಿರ ತಾನ ಆರ್ ಪಿ ಮಿಷನ್ ಕಂಪ್ಲೀಟ್ ಆಗ್ತೈತೆ ಏನು ಅಂದ್ ನನಗೆ ಸ್ವಲ್ಪ ಕಮೆಂಟ್ ಒಳಗೆ ಹೇಳ್ರಿ. ಯಾಕಂದ್ರೆ ಭಾಳ ಮಂದಿ ನಾನು ನೋಡೀನಿ ಆರ್ ಪಿ ಸಂಬಂಧ ಆಡ್ತಿರ್ತಾರೆ, ಒಟ್ಟು ಅದು ಎಲ್ಲಿ ಇಳಿಬೇಕು ಅನ್ನೋದಿರತ್ತರ ಆರ್ ಪಿ ಒಳಗೆ ಅಲ್ಲೇ ಇಳಿದ್ನೆ. ಇಂಥ ಮಾಡೋರು ಭಾಳ, ನಾನು ಮೊದ್ಲು ಹಂಗೆ ಮಾಡ್ತಿದ್ದೆ ರೀ. ಒಟ್ಟು ಆರ್ ಪಿ ಮಿಷನ್ ಎಲ್ಲಿ ಇರ್ತೈತೆ ಅಲ್ಲೇ ಇಳಿದ್ನೆ, ಯಾಗನ್ ಹೇಳಿರ್ತಾರೆ ಅದಾಗನ್ ತೊಗೊಂಡೆ. ಇವಾಗ ಏನೋ ಎಲ್ಲ ನೋಡಂಗಿಲ್ಲ ಗಾಯ್ಸ್, ನಾ ಸುಮ್ಮನೆ ಒಟ್ಟು ಒಟ್ಟು ನೆನಪು ಬಂದಾಗ ಹಿಂಗೆ ಆಡತ್ತಾಗ ನೆನಪು ಬಂತಂದ್ರೆ ಅಂಥವು ಮಾಡೋದು, ಇಲ್ಲಾಂದ್ರೆ ಇಲ್ಲ ಆರ್ ಪಿ ಸಂಬಂಧ ಅಂತ ಆಡೋದು ಬಿಟ್ಬಿಟ್ಟೆ. ನಾ 2 ಸೀಸನ್ ಆಯ್ತು, ಏನಿದ್ರು ಕಿಲ್ಸ್ ರಶ್ ಮಾಡೋದು, ಹಕ್ಕದು ಹೊಡೆ ಇಲ್ಲ ಹೊಡೆಸ್ಕೊ ಮುಗೀತು. ಸೊ ಇಲ್ಲಿ ಫೈಟ್ ಆಗ್ತಿರ್ತಿದ್ ಗೈಸ್, ನಾವು ಹಿಂಗಾಗಿ ರಶ್ ಮಾಡ್ತೀವಿ, ಇಲ್ಲೊಬ್ಬ ಎನಿಮಿ ಇರ್ತಾನ ಪಾಪ, ಅವ್ನು ಇಂಥ ಹೊಲಸು ಹೊಡಿತೇನೆ ನೋಡ್ರಿ ಅವಂಗೆ. ಯಾವಾಗ ಒಳಗೆ ಬಂದ ಯಾವಾಗ ಸತ್ತ ಅನ್ನೋದು ಗೊತ್ತಾಗಲಿಲ್ಲ. ಇವಂಗೆ ಫಿನಿಶ್ ಮಾಡ್ಕೊಳಕ ಎದುರುಗಡೆಯಿಂದ ಇವ ಒಂದು ಸ್ಕಾಡ್ ಜೋಡಿ ಫೈಟ್ ತೊಗೊಂಡ ಅಂತಿದ್ದ ಗೈಸ್. ಸೊ ಅವ ಇಲ್ಲಿ ಒಳಗೆ ಓಡಿ ಬರ್ತಿರ್ತಾನೆ ಝೋನಿಗೆ, ಇವ್ರು ಫೈಟ್ ಮಾಡತ್ತಾರ ಇವ್ರಿಗೆ ಗೊತ್ತಾಗಿಲ್ಲ, ಮಾಪ್ಸುಳ ಮಕ್ಳು ಇದ್ದಂಗೆ ಅದಾರ ಅನ್ಕೊಂಡು ಬಂದಿರ್ತಾನೆ. ಬಟ್ ಅವನ್ನ ಹೇಳ್ತೀನಿ ಭಯ, ನಾವು ಮಾಪ್ಸುಳ ಮಕ್ಕಳೆಲ್ಲ ನಾವು ನೋಡೇವಿ, ನಮಗೂ ಕಣ್ಣು ಕೊಟ್ಟಾನ ದೇವ್ರು ಅಂತಂದು ತೋರಿಸ್ತೇನೆ, ಅವ್ನು ನಾಕ್ ಮಾಡ್ತೀನಿ. ಇವ್ನು ಇನ್ನೊಬ್ಬ ಟೀಮ್ ಮೇಟ್ ಅಲ್ಲೇ ಒಂದು ಗಿಡದ ಕಡೆ ಅಲ್ಲಿ ಮುಂದೆ ಗಿಡದ ಕಡೆ ಸ್ನೇಕ್ ಆಗಿರ್ತಾನೆ ರೀ. ಅವ ಏನು ಅನ್ಕೊಂಡಿರ್ತಾನೆ, ಏನು ಇಲ್ಲಿ ಸ್ನೇಕ್ ಆದ್ರೆ ಅವ್ನು ಗೊತ್ತಾಗಿಲ್ಲ ಆಳು ಅನ್ಕೊಂಡಿರ್ತಾನೆ. ಆದರೆ ಭಯ್ಯ ಇನ್ನೊಂದು ಮಾತು ನಿಮಗೆ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ನೋಡ್ರಿ, ಮೋರ್ ದೆನ್ 120 to 125 meters ಗ್ರಾಸ್ ರೆಂಡರ್ ಆಗಂಗಿಲ್ಲ ಗೈಸ್. ಸ್ಕೋಪ್ ಹಾಕಿದ್ರೆ ಅಂದ್ರೆ ನೀವು ಗ್ರಾಸ್ ರೆಂಡರ್ ಆಗಂಗಿಲ್ಲ. ಅಂದ್ರೆ ಏನು, ನೀವು ಅಷ್ಟು ಡಿಸ್ಟೆನ್ಸ್ ಒಳಗೆ ನೀವು ಏನಾರು ಮಲ್ಕೊಂಡಿದ್ರೆ ಗ್ರಾಸ್ ಕಾಣಂಗಿಲ್ಲ, ನೀವು ಕ್ಲಿಯರಾಗಿ ಕಾಣ್ತೀರಿ. ಯಾವಾಗ ಮಲ್ಕೋಬೇಕಂದ್ರೆ ವೆನ್ ಯು ಆರ್ ನಿಯರ್ ಬೈ ಎನಿಮಿ, ಅಂದ್ರೆ ಒಂದು 30-40 meters ನಿಯರ್ ಬೈ ಇದ್ರಿ ಎನಿಮಿಗೆ ಅಂತಂದ್ರೆ ಅವಾಗಷ್ಟು ನೀವು ಪ್ರೋನ್ ಆದ್ರೆ ಕಾಣಂಗಿಲ್ಲ. ಸೊ ನೀವು ಇಲ್ಲಿ ಗೊತ್ತಾಗುತ್ತೆ ನೋಡ್ರಿ ನಿಮ್ಗೆ. ಸೊ ಹಿಂಗೆ ಅಷ್ಟು ಡಿಸ್ಟೆನ್ಸ್ ಒಳಗೆ ನೀವು ಹಂಗೆ ಪ್ರೋನ್ ಆದ್ರೆ ಅಂದ್ರೆ ಆರಾಮಾಗಿ ಕಾಣ್ತೀರಿ. ಯಾಕಂದ್ರೆ ಅಂದ್ರೆ ನಾ ಹೈ ರೀಚ್ ಒಳಗೆ ಇದ್ದೀನಿ, ಅವ್ನು ಕೆಳಗೆ ಮಲ್ಕೊಂಡಿದ್ದ. ಸೊ ಈಸಿಲಿ ಸ್ಪಾಟ್ ಆಗ್ತಾನೆ ನಂಗೆ, ಅವಂಗೆ ಒಂದು ಹೆಡ್ ಶಾಟ್ ಅಂದ್ರೆ ತಲೆ ಹೊಡೆದು ಬಿಡ್ತೇನೆ ರೀ ನಾವು ಅಂತ. ಸೊ ಇಲ್ಲಿ ನಾ ಎಷ್ಟು ನೋವು ಅದೀನಿ ಅನ್ನೋದು ನಿಮಗೆ ಗೊತ್ತೈತಿ ಆಲ್ರೆಡಿ, ಆದ್ರೆ ನಾ ಪ್ರೂವ್ ಮಾಡ್ಕೊಡ್ಬೇಕಂತ ಮಾಡಿ ನಾ ಎಷ್ಟು ನೋವು ಅದೀನಿ ಅಂತಂದು. ಸೊ ಇಲ್ಲಿ ನೋಡ್ರಿ ನಾ ಏನು ಹೇಳೋಕ್ಕಲ್ಲ, ಇಲ್ಲಿ ನೋಡ್ರಿ ನಿಮಗೆ ಗೊತ್ತಾಗುತ್ತೆ ನಾ ಇಂಥ ನೂಪಂತಿ ಮಾಡಿ ನಾ ಚಿಕನ್ ಏನಾರು ಹಾಳು ಮಾಡ್ಕೊತೀನಿ ಅಂತಂದ್ರೆ ನಾ ಏನು ಹೇಳಿ. ನಿಮ್ಗೆ ಅನಿಸ್ತಿರುತ್ತೆ ಮನಸ್ಸಿನಾಗೆ, ಒಂದು ಜಗದಾಗ ನಾ ಇದ್ರೆ ನಾ ಹೊಡಿತಿದ್ನಲ್ಲಿ ಮರ ಏನು ಅಂತಂದು ಅಂತಿರುತ್ತೆ, ನನಗೆ ಗೊತ್ತೈತಿ. ಸೊ ಆದರೂ ನಾ ತೋರಿಸ್ಕೊಡ್ತೀನಿ ನೋಡ್ರಿ ಎಷ್ಟು ನೋವು ಅದೀನಿ ಅಂತಂದು ನಾ ಇಲ್ಲೇ. ಹಿಂಗೆ ಹೊಡೆಸ್ಕೊತೇನೆ ನೋಡ್ರಿ ಗಾಯ್ಸ್, ಇಷ್ಟು ನೋವದೇನ. ಓಕೆ ಗಾಯ್ಸ್, ಈಗ ಇನ್ನೊಂದು ಗೇಮ್ ಪ್ಲೇ ಕಡೆ ಹೋಗೋಣ. ಅದಂತರೂ ಆತ ಈ ಗೇಮ್ ಪ್ಲೇ ಒಳಗೆ ಗಿಚ್ ಪಚ್ ಚಿಕನ್ ಡಿನ್ನರ್ ಆಗೈತೆ ಒಂದು, ನಮ್ದು ಮಸ್ತ್ ಟೇಸ್ಟಿ ಇತ್ತು. ಸೊ ನೋಡ್ಕೊಂಡು ಬರೋಣ. ಸೊ ಇಲ್ಲೇ ಎನ್ಮೀಸ್ ಬಂದಿದ್ರು ಗಾಯ್ಸ್, ಎನ್ಮೀಸ್ ಇಲ್ಲಂತಲ್ಲ, ಒಂದು ಸ್ಕಾಡ್ ಏನೋ ಬಂದಿತ್ತು ಮೇ ಬಿ. ಸೊ ಇಲ್ಲಿ ನೋಡಿ ನಮ್ಮ ಹುಡುಗ ನಾಕೌಟ್ ಆಗ್ತಾನೆ, ಒಂದು ಸ್ಕಾಡ್ ಬಂದಿತ್ತಿಲ್ಲ, ಒಂದು ಸ್ಕಾಡ್ ಇತ್ತು ಏನೋ ಅವ್ರು ಎಷ್ಟು ಬಂದಿದ್ರು ಗೊತ್ತಿಲ್ಲ. ಇಲ್ಲೊಬ್ಬ ನನಗೆ ಸ್ಪಾಟ್ ಆಗ್ತಾನೆ ರೀ, ಹಿಂಗೆ ನಿಮ್ಮ ಮಗನ ಒಳಗೆ ಹೋಗ್ಕೊಂತ ಯಾರಲ್ಲೇ ಅಂತಂದು ದೊಡ್ಡ ದಿಮಾಗ್ ಮಾಡಿ ಹೊಡ್ಯಾಕ್ ಹೋಗ್ತೀನಿ, ನೂನ್ ಹಾಕೇ ಬಿಡ್ತಾನೆ ರೀ ಅವ ನಂಗೆ ಉಳಿಸಂಗೆ ಇಲ್ಲ. ಬಾ ಬಾ ಮಗನ ಅಂತ ಅವನದು ದಾರಿ ಕಾಯ್ತಿರ್ತಾನೆ ನಾ ಬರೋದು, ಇಲ್ಲಿ ತುಂಬಿಡ್ತಾನ ಅವ ಬೇಷಂಗೆ ನಂಗೆ. ನಾ ಆ್ಯಕ್ಚುಲಿ ಗಾಯ್ಸ್ ರಾಂಗ್ ಟೈಮ್ ಒಳಗೆ ಎಕ್ಸ್ಪೋಸ್ ಆಗ್ತೀನಿ ಅವಂಗೆ, ಯಾಕಂದ್ರೆ ಅವ ವಾಪಸ್ ಕವರಿಗೆ ಹೊಂಟಿದ್ದ. ಸುಮ್ಮನೆ ಅವ್ನಿಗೆ ಕವರಿಗೆ ಹೋಗಾಕ್ಬಿಟ್ಟೆ, ನಾ ರೈಟಿಂದ ಫ್ಲ್ಯಾಂಕ್ ಮಾಡಿದ್ದೆ ಅಂದರೆ ಈಸಿ ಕಿಲ್ ಇತ್ತು ನನಗೆ, ಅದು ಅವಾಗ ತಲೆಯಾಗಿ ಬರಲಿಲ್ಲ. ನಾ ಹುಚ್ಚರಂಗೆ ಹೋಗಿ ಹೊಡೆಸ್ಕೊಂಬಿಡ್ತೀನಿ. ಸೊ ನಮ್ಮ ಹುಡ್ರು ಗಿಚ್ಚದವ್ರಿ, ಹೊಡಿತಾರೆ, ಹೊಡೆದು ಉಳಿಸ್ತಾರೆ, ನಮ್ಗೆ ಗೊತ್ತೈತಿ. ನಾವು ಅಂಥ ಹುಡುಗರು ಸಾಕೇವಿ ಪಬ್ಜಿ ಒಳಗೆ. ಸೊ ಅಲ್ಲಿ ಹೊಡೆದು ಇಲ್ಲಿ ಬರ್ತೀವಿ ಲೂಟ್ ಮಾಡ್ಕೊಂತ ನಮ್ಮ ಹುಡುಗ ಅಂತಾನ, ಭಯ ಇಲ್ಲಿ ಎದ್ರಿ ಕೇವ್ನಾಗ ಎನಿಮೀಸ್ ಅದಾರು ಅಂತಾನ. ಸಾರಿ ಅದು ಕೇವ ಗುಡ ನೀನು ಗೊತ್ತಿಲ್ಲರಿ ಪಾ, ಒಟ್ಟು ಅದರೊಳಗೆ ಎನಿಮೀಸ್ ಅದಾರ ಅಂತಾನ. ಹಂಗೆ ಅಂದ್ಕೊಳ್ಳೆ ಅವ ನಾಕೌಟು ಮಾಡ್ತಾನೆ ಒಬ್ಬರಿಗೆ. ಸೊ ಬಾ ಭಯ್ಯ ಹೋಗೋನು ಅಲ್ಲೇ ಹೊಡಿಯೋನು ಅಂತಂದು ಸೀದಾ ಒಬ್ಬ ನಾಕೌಟ್. ಆ್ಯಕ್ಚುಲಿ ನಮ್ಗೆ ಇಬ್ಬರೇ ಕಂಡಿದ್ರು ಗಾಯ್ಸ್ ಅಲ್ಲೇ. ಸೊ ನಾವು ಇಬ್ಬರೇ ಇರಬೇಕಂತ ಅಸಂಪ್ಷನ್ ಮಾಡ್ಕೊಂಡು ಹೋಗ್ತೀವಿ, ನಾವು ಅಂದ್ಕೊಂಡಂಗೆ ಇಬ್ಬರೇ ಇರ್ತಾರಲ್ಲೇ. ಸೊ ಇಲ್ಲವ ರಿವೈವ್ ಕೊಡೋಕೆ ಕುಂತಿರ್ತಾನೆ, M7ಲಿ 1-4 ಬಿಸ್ಕಿಟ್ ಬೀಳ್ತವ್ರಿ ಅವಂಗೆ, ಎದಿ ಹೊಡೆದು ಬಿಡ್ತೀನಿ ಅವಂಗೆ, ಎದಿ ಮೇಲೆ ರುಪ್ಪು ಬೀಳ್ತಾವ ಅವಂಗೆ, ನಾಕ್ ಆಗ್ತಾನ ಇಲ್ಲಿ. ಆ್ಯಂಡ್ ಇಲ್ಲಿ ನಾವು ಅಲ್ಲೇ ಸುತ್ತಾಡ್ಕೊಂಡು ಇಲ್ಲೇ ಇದ್ರ ರೀಜ್ ಮೇಲೆ ಬರ್ತೀವಿ, ಇಲ್ಲೇ ಮಿಲ್ಟ್ರಿ ಇದೆ. ಸೊ ಇಲ್ಲಿ ನನಗೊಬ್ಬ ಸ್ಪಾಟ್ ಆಗ್ತಾನೆ. ಇಂಥ ಹೊಲಸು ಸ್ಪ್ರೇ ನೀವು ಜೀವನದಾಗ ಯಾವಾಗಾರು ಮಾಡಿದ್ರಿ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿರಿ ಗಾಯ್ಸ್. ನಾಕ್ ಮಾಡೋ ಈಸಿ ಚಾನ್ಸ್ ಇತ್ತು, ನಾನು ಕರೆಕ್ಟ್ ಸ್ಪ್ರೇ ಮಾಡಲಿಲ್ಲ. ಬಟ್ ಅಷ್ಟರಾಗ ಅವ್ರು ಹುಡುಗ ಇನ್ನೊಬ್ಬ ಏ ಇನ್ನು ನೀವು ಸ್ಪ್ರೇ ಮಾಡೋಕ್ಕೆ ಬರೋಂಗಿಲ್ಲ ಹಳೆ, ಅಷ್ಟರಾಗ ನಮ್ಮ ಮ್ಯಾಗ ಬಂದು ಇನ್ನೊಬ್ಬ ಹೊಡೆದ್ರೆ ಆಯ್ತು ಅಂತ ದಿಮಾಗ್ ಮಾಡಿ ಮ್ಯಾಗ ಬರ್ತಾನೆ. ಬಟ್ ಹರ್ ಟೈಮ್ ಎವ್ರಿ ಡೇ ಈಸ್ ನಾಟ್ ಸಂಡೇ ಅನ್ನೋದು ಅವ್ನು ಗೊತ್ತಿಲ್ಲ, ಯಾವಾಗಾರ ಒಮ್ಮೆ ಮಿಸ್ ಆಗುತ್ತೆ ರೀ, ಹಾಗಲೆಲ್ಲ ಮಿಸ್ ಆಗಿಲ್ಲ, ಬೀಳ್ತಾವ ಬಿಸ್ಕಿಟ್. ಇವಂಗೆ ನಾಕೌಟ್ ಮಾಡ್ತೀನಿ, ಇವಂಗೆ ನಾಕೌಟ್ ಮಾಡಿ ನಾ ಹೇಳಿ ನಾ ಮಾರ್ಕ್ ಮಾಡಿ ಹೇಳ್ತಿರ್ತೀನಿ ನಮ್ಮ ಹುಡುಗರಿಗೆ, ಭಯ ಇಲ್ಲದಾರ ನೋಡಪ್ಪ ಇವ್ರಿಗೆ ಇವ್ರಿಗೆ ಅಲ್ಲಿ ಎನಿಮಿ ಇದಾರೆ, ನಂಗೆ ಸ್ವಲ್ಪ ಕವರ್ ಕೂಡ ನಾ ಹೇಳ್ತಿರ್ತೀನಿ, ಅವ್ರ ಹಿಂದೆ ನಾ ಯಾರೋ ಬೇರೆದವ್ರಿಗೆ ಹೇಳತ್ತೀನಿ ಅಂತ ಅವ್ರು ಹಿಂದೆ ಯಾರಿಗೂ ಹೊಡಿತಿರ್ತಾರಲ್ಲ, ಹಿಂಗಾಗ್ತೈತಿ. ಸೊ ಇಲ್ಲೇ ಗಾಯ್ಸ್ ರಿವೈವ್ ಅವ ಮಾಡಂಗಿಲ್ಲ ಇವ್ನು ಟಿಮ್ಮೆಟ್ ಹೋಗಿ ಗ್ರಾಸ್ ಒಳಗೆ ಪ್ರೋನ್ ಆಗಿರ್ತಾನೆ. ಐ ಡೋಂಟ್ ನೋ ವೈ ಅವ ಹಂಗೆ ಮಾಡ್ತಾನೆ ಗೊತ್ತಿಲ್ಲ. ರಿವೈವ್ ಆರಾಮ್ ರಿವೈವ್ ಮಾಡ್ಕೊಂಡು ಇಬ್ಬರು ನಂಗೆ ರೈಟ್ ಲೆಫ್ಟಿಂದ ರಶ್ ಮಾಡಿದ್ರೆ ನಂಗೆ ಇಲ್ಲಿ ಫಿನಿಶ್ ಮಾಡೋ ಚಾನ್ಸ್ ಇತ್ತು ಅವರಿಗೆ. ಬಟ್ ಅವ ರಿವೈವ್ ಮಾಡಿರೋದಿಲ್ಲ ನಾ. ಸೊ ಇಲ್ಲಿ ಬರೋಕೆ ನಂಗೆ ಸ್ಪಾಟ್ ಆಗ್ಬಿಡುತ್ತೆ, ಸ್ಪಾಟ್ ಆಗ್ತಾನವ.
ಇವ್ರ ಟೀಮ್ಮೇಟ್ ಇನ್ನೊಬ್ಬ ಎಲ್ಲಿದ್ದ ಏನೋ ಗೊತ್ತಿಲ್ಲ ಗೈಸ್, ಬಟ್ ಇವ್ರಿಗಂತೂ ನಾನು ಫಿನಿಶ್ ಮಾಡ್ಕೋತೀನಿ. ಇವ್ರಿಗೆ ಫಿನಿಶ್ ಮಾಡಿಕೊಂಡ್ರೆ ನನಗೆ ಏನೋ ಭಾಳ ಡೌಟ್ ಇರ್ತೈತಿ, ಇದ್ರ ಕಡೆ ಅದಾರಪ್ಪ, ಯಾಕೋ ಬ್ರಿಡ್ಜ್ ಕಡೆ ಅದಾರ, ಇನ್ನೂ ಎನಿಮೀಸ್ ಅನಿಸ್ತಿರುತ್ತೆ. ಅಷ್ಟರಾಗ ಒಬ್ಬ ಈ ಕಡೆ ಸ್ಪಾಟ್ ಆಗ್ತಾನೆ, ಇವ್ನು ಇಂಥ ತಲೆ ಹೊಡಿತೀನಿ ಒಂದು ನೋಡ್ರಿ. ಇವ್ನು ತಲೆ ಹೊಡೆದ ಕೂಡಲೇ ಇನ್ನೊಬ್ಬ ನನಗೆ ಸ್ವಲ್ಪ ವೇಟ್ ಮಾಡ್ತೀನಿ ಗೈಸ್, ಯಾಕಂದ್ರೆ ರೋಡ್ ಕ್ರಾಸ್ ಮಾಡ್ತಾರೋ ಅಂತ ಗೊತ್ತಿತ್ತು. ಇನ್ನೊಬ್ಬ ಕಾಣ್ತಾನೆ, ಇವ್ನೊಂದು ನಾಲ್ಕು ಬಿಸ್ಕಿಟ್ ಹಿಂಗೆ ಅವ್ನು ಹಾಕ್ತೀನಿ ತೊಗೊಂಡು ಹಾಕ್ತಿರ್ತೀನಿ. ಅಷ್ಟರಾಗ ನಂಗೆ ಬಿಳಾಕ್ ಬಿಡ್ತಾವೆ ಬಿಸ್ಕಿಟ್, ಅಪ್ಪ ಸತ್ನೋ ಅಪ್ಪ ಅಂತಂದು ದಬ್ ದಬ್ ಓಡಿ ಬಂದು ಬರ್ತೀನಿ ಈ ಕಡೆ. ಅಷ್ಟರಾಗ ನಮ್ಮ ಹುಡುಗಗೆ ಹಾಕ್ತಾರೋ ಬಿಸ್ಕಿಟ್. ಸಾರಿ ಸಾರಿ ಗೈಸ್, ಅವ ಬಾಂಬ್ ಝೋನ್ಲೇ ನಾಕ್ ಆಗ್ತಾನೆ, ಎಷ್ಟು ಅನ್ಲಕ್ಕಿ ಅದ ನೋಡ್ರಿ, ಅವ ಬಾಂಬ್ ಝೋನ್ಲೇ ನಾಕ್ ಆಗ್ಬಿಡ್ತಾನೆ. ಸೊ ಯೂಶ್ವಲಿ ಗೈಸ್ ನಾ ಇದ್ದಿದ್ದು ಹೇಳ್ತೇನೆ ನೋಡ್ರಿ, ನೀವು ಸೆಲ್ಫಿಶರ್ ಅನ್ಕೋರಿ ಏನ್ರ ಅನ್ಕೋರಿ, ನಾ ರ್ಯಾಂಡಮ್ ಪ್ಲೇಯರ್ಸ್ ಈಗ ಇಂಥ ಸಿಚುವೇಶನ್ ಒಳಗೋದು ಅದು ಝೋನ್ ಡ್ಯಾಮೇಜ್ ತೊಗೊಂಡು ಸತ್ರು ಉಳಿಸಂಗಿಲ್ಲ. ಅವ್ನು ಬೇಕಾದಷ್ಟು ಹೆಲ್ಪ್ ಮಾಡಲೇ ರ್ಯಾಂಡಮ್ ಪ್ಲೇಯರ್ನ ಒಟ್ಟು ಉಳಿಸಂಗಿಲ್ಲ. ನಮ್ಮ ಹುಡುಗರು ಇದ್ರೆ ಉಳಿಸ್ತೇನೆ ಸಾತ್ರ ಸತ್ತು ಅಂತಂದು, ರ್ಯಾಂಡಮ್ ಇದ್ರೆ ಒಟ್ಟು ಉಳಿಸಂಗಿಲ್ಲ. ಆದ್ರೆ ಇವಂಗೆ ಎದಕ್ಕೆ ಉಳಿಸ್ತೀನಿ ಅಂತಂದ್ರೆ, ಇವ ನನಗೆ ಸ್ಟಾರ್ಟಿಂಗ್ ಮ್ಯಾಚಿಂದ ಚಲೋ ಬ್ಯಾಕಪ್ ಕೊಟ್ಕೊಂಡು ಬಂದಿರ್ತಾನೆ. ಸೊ ಅವ ಇಲ್ಲಿ ಬರ್ತಾನೆ ಗೈಸ್, ಇವಂಗೆ ಒನ್ನೆಕ್ ತಲೆ ಹೊಡೆದಿದ್ನೆಲ್ಲ ಅವನ ಇವ ಇವ್ ಫಿನಿಶ್ ಮಾಡ್ಕೋತೀನಿ. ಚಲೋ ಬ್ಯಾಕಪ್ ಕೊಟ್ಕೊಂಡು ಕರ್ಕೊಂಬಂದಿರ್ತಾನೆ. ಸೊ ಅದ್ರ ಸಂಬಂಧ ಅವ್ನು ಉಳಿಸ್ಕೊಂಡು ಕರ್ಕೊಂಬರ್ತೀನಿ. ಇಷ್ಟರಾಗ ಇಲ್ಲಿ ನಮ್ಮ ಹುಡುಗ ಒಬ್ಬ ಇಲ್ಲಿ ಬರ್ತೀವಿ, ನಾಕೌಟ್ ಮಾಡಿಬಿಡ್ತಾನೆ. ನಾ ಅದು ರಿವೈವ್ ಮಾಡ್ತಿರ್ತೀನಿ ಅವ್ನಿಗೇನು ನಮ್ಮ ಹುಡುಗಂದು ಅಂಡು ಕಂಡುಬಿಡ್ತೈತ್ರಿ. ಇವನ್ ಅಂಡು ಭಾರಿ ಐತಲ್ಲಿ ಅಂತಂದು ಇವ್ನು ಅಂಡಿಗೆ ಒಂದು ಬಿಸ್ಕಿಟ್ ಕೊಡ್ತಾನವ, ಅದು ಬುಲೆಟ್ ಒಳಗೆ ಹೋಗ್ಕೊಂಡು ನಮ್ಮ ಹುಡುಗ ಸತ್ತು ಬಿಡ್ತಾನೆ. ನಾ ಹೇಳಿದ್ದು ಅರ್ಥ ಆಯ್ತು ಅನ್ಕೊಂಡಿನಿ ನಿಮಗೆ, ಮತ್ತು ಭಾಳ ವಿಸ್ತಾರವಾಗಿ ಹೇಳಿದ್ರೆ 18+ ವೀಡಿಯೋ ಆಗ್ತೈತಿ. ಸೊ ಐ ಡೋಂಟ್ ವಾಂಟ್ ಟು ಮೇಕ್ ದಟ್ ಮಿಸ್ಟೇಕ್. ಸೊ ಇಲ್ಲೇ ನಮ್ಮ ಹುಡುಗಂದು ಅಂಡು ಕಾಣ್ತಿರ್ತೈತಿ, ಹೊಡೆದವ ಫಿನಿಶ್ ಮಾಡಿಬಿಡ್ತಾನೆ ರೀ ನಮ್ಮ ಹುಡುಗಂಗೆ. ಆಲ್ಮೋಸ್ಟ್ ರಿವೈವ್ ಆಗಾಕತ್ತಿದ್ದ ಪಾಪ, ರಿವೈವ್ ಆಗಿದ್ರೆ ಚಲೋ ಆಗ್ತಿತ್ತು. ಅಷ್ಟೊಳಗೆ ಅವ ಹೊಡಿತಾನೆ, ಮುಗಿದು ಹೋಗ್ತೈತಿ. ಸೊ ಇಲ್ಲಿ ಇವ್ರಂತೂ ನಮ್ಗೆ ಆ್ಯಂಗಲ್ ಆಗಿಲ್ರಿ ಗೈಸ್ ಇಲ್ಲಿ ಹೊಡ್ಯಾಕೆ. ಸೊ ನಮ್ಮ ಹುಡುಗ ಏನಂತಾನೆ, ಭಯ ಸೈಡ್ ರೀಜ್ ಮೇಲೆ ಹೋಗೋಣ, ಅಲ್ಲಿಂದ ಕರೆಕ್ಟ್ ಆ್ಯಂಗಲ್ ಆಗ್ತೈತಿ, ಹೈ ರೀಜಿಂದ ಇವರು ಪ್ರೋನ್ ಆದವರು ಕಾಣ್ತಾರೆ, ಹೋಗುನ್ ಬಾ ಅಂತಾನೆ. ಹ್ಞೂ ಆತ್ ನಡಿ ಭಯ, ನೀ ಹೇಳೋದು ಬರಬ್ಬರಿ ಐತೆ ಅಂತಂದು. ಸೊ ಇಲ್ಲಿ ಮೇಲೆ ಬರ್ತೀನಿ, ಅಷ್ಟರಾಗ ಇಲ್ಲಿ ಇವ್ರು ರಿವೈವ್ ರಿವೈವ್ ಆಟಾಡ್ಕೊಂಡು ಕುಂತಿರ್ತಾರೆ ರೀ. ಸೊ ಇಬ್ರು ಕಾಣ್ತಾರೆ, ಒಂದು ಸ್ಪ್ರೇ ಒಳಗೆ ಇಬ್ರಿಗೂ ಡೌನ್ ಮಾಡ್ತೀನಿ ನಾನು. ಸೊ ಅಷ್ಟರಾಗ ಇಲ್ಲಿ ಎದುರುಗಡೆ ಇನ್ನೊಂದು ಸ್ಕಾಡ್ ಇತ್ತು, ಅದನ್ನು ಇವ್ರು ಫಿನಿಶ್ ಮಾಡ್ಕೊಂಡಿದ್ರು. ನನಗಾದ್ರೂ ನಾ ಗೇಮ್ ಮಾಡುವಾಗ ನನಗೆ ಗೊತ್ತಿದ್ದಿರ್ರಿ ಎದುರುಗಡೆ ಇನ್ನೂ ಎನಿಮೀಸ್ ಅದಾರ, ಇದು ಇನ್ನು ಈ ಸ್ಕಾಡ್ ಮೇಲೆ ಇನ್ನೂ ಒಂದು ಸ್ಕಾಡ್ ಐತಿ ಅಂದ್ಕೊಂಡು ನಾನು ರಶ್ ಮಾಡಿ ಪಟಪಟ ಇವ್ರಿಗೆ ಮುಗಿಸ್ಕೊಳೋಣ ಅಂತಂದು ಇವ್ರ ಮೇಲೆ ರಶ್ ಮಾಡ್ತೀನಿ. ಬಟ್ ನನಗೆ ಗೊತ್ತಿರಂಗಿಲ್ಲ ಗೈಸ್, ಅವ್ರು ಇವ್ರು ಅದು ಆಲ್ರೆಡಿ ಫಿನಿಶ್ ಮಾಡ್ಯಾರ, ಇವರೆಲ್ಲ ಸ್ಕಾಡ್ ಅಂತಂದು. ಇಲ್ಲಿ ಇವ್ಗೆ ಬಿಸ್ಕಿಟ್ ಬೀಳ್ತಾವೆ, ನಮ್ಮ ಚಿಕನ್ ಡಿನ್ನರ್ ಆಗ್ತಾವೆ. ಆ್ಯಂಡ್ ಗೈಸ್ ಭಾಳ ಸಪೋರ್ಟ್ ಲವ್ ತೋರಿಸಾತೀರಿ, ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ದಿಲ್ಸೆ. ಆ್ಯಂಡ್ ಗೈಸ್ ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ, ಆ್ಯಂಡ್ ಸ್ಟೇ ಹೋಮ್ ಸ್ಟೇ ಸೇಫ್ ಇದನ್ನಂತರೂ ಹೇಳಬೇಕು, ಯಾಕಂದ್ರೆ ಕ್ರಿಟಿಕಲ್ ಸಿಚುವೇಶನ್ ಐತೆ ಹೊರಗೆ ಭಾಳ. ಸೊ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಮಾಡಿರಿ, ಬಾಯ್.